ಎಲ್ಲ ನನ್ನ ಸಹೋದರ ಸಹೋದರಿಯರನ್ನು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತ ವಾಲ್ಯೂಮ್ ಸ್ಟಡಿ 3 ನಿನ್ನ ರಾಜ್ಯವು ಬರಲಿ ಅಧ್ಯಾಯ 10 ದೇವರ ಕಲ್ಲು ಸಾಕ್ಷಿಗಳ ಪ್ರಮಾಣ ಮತ್ತು ಪ್ರವಾದಿ ಐಗುಪ್ತದಲ್ಲಿರುವ ಮಹಾಪಿರಮಿಡ್ 238 ನಾವು ಒಟ್ಟಾಗಿ ಕಕ್ಕಾಬಿಕ್ಕಿಯಾಗಿ ನೋಡುವಂತೆ ಮೇಲಾಗಲಿ ಕೇಡಾಗಲಿ ಏನಾದರೂ ಮಾಡಿರಿ. ಏಷಾಯ 41:21-23 ವಚನಗಳು. ಮಹಾಪಿರಮಿಡ್ ನಾಸ್ತಿಕ ವಿಜ್ಞಾನಿಗಳನ್ನು ದಿಗ್ಭ್ರಮೆಗೊಳಿಸುವುದು ಮಾತ್ರವಲ್ಲ, ಅದು ಅವರ ಆಧುನಿಕ ಮತ್ತು ಸತ್ಯವೇದ ವಿರೋಧವಾದ ವಿಕಾಸವಾದದ ವಿಚಾರ ಸರಣಿ ಥಿಯರಿ ಆಫ್ ಎವಲ್ಯೂಷನ್ ಅನ್ನು ಖಂಡಿಸುತ್ತದೆ. ಈ ವಿಷಯದ ಬಗ್ಗೆ ನಾವು ಡಾಕ್ಟರ್ ಜೋಸೆಫ್ ಸೆಸೆಸ್ರವರ ಪಿರಮಿಡ್ ಮೇಲಿನ ಅವರ ಅ ಮಿರಾಕಲಿನ್ ಸ್ಟೋನ್ ಎಂಬ ಉತ್ಕೃಷ್ಟವಾದ ಪ್ರಬಂಧ ಗ್ರಂಥವನ್ನು ಉಲ್ಲೇಖಿಸುತ್ತೇವೆ. ಅದರಲ್ಲಿ ಅವರು ಹೇಳಿರುವುದೇನೆಂದರೆ, ಪ್ರಾಚೀನ ಮನುಷ್ಯನು ಗೊರಿಲ್ಲಾ ಅಥವಾ ಟ್ರ್ಯಾಗ್ಲೋಡೈಟ್ ಅಂದರೆ ಯತಿಗಳು ಅನ್ನು ಹೊರತುಪಡಿಸಿ ಬೇರೇನೂ ಅಲ್ಲದಿದ್ದರೆ ಆ ಐತಿಹಾಸಿಕ ರಚನೆಯ ನಿರ್ಮಾಣಕಾರರು ಶತಮಾನಗಳ ಅವಲೋಕನ ಮತ್ತು ಪ್ರಯೋಗಗಳನ್ನು ಮಾಡಿದ ನಂತರವೂ ನಮ್ಮ ಅತ್ಯಂತ ಪರಿಜ್ಞಾನ ಹೊಂದಿರುವ ವಿದ್ವಾಂಸರುಗಳು ಅದನ್ನು ಅಪೂರ್ಣವಾಗಿ ಮಾತ್ರವೇ ಕಂಡುಹಿಡಿಯಲು ಸಾಧ್ಯವಾಯಿತು ಎಂಬುದನ್ನು ಹೇಗೆ ತಿಳಿಯಬಹುದು? ಅವರಿಗೆ ಆ ಬಹಳಷ್ಟು ಸ್ಥೂಲ ಪದಾರ್ಥಗಳನ್ನು ಉಪಯೋಗಿಸಿ ವಿಸ್ತೀರ್ಣದಲ್ಲಿ ಅಷ್ಟೊಂದು ವಿಶಾಲವಾದ ಅಷ್ಟೊಂದು ಎತ್ತರವಾದ ಸೌಧವನ್ನು ಸಮರ್ಪಕವಾದ ಇದುವರೆವಿಗೂ ಈ ಲೋಕದಲ್ಲಿ ಯಾವುದೇ ವಿರೋಧವಿಲ್ಲದೆ ಕೈ ಕೆಲಸದೊಂದಿಗೆ ಕಟ್ಟಲು ಬೇಕಾಗುವ ಅನೇಕ ಸಲಕರಣಾ ಸಾಧನಗಳನ್ನು ಅತ್ಯವಶ್ಯಕವಾದ ಉಪಕರಣಗಳನ್ನು ಮಾಡಲು ಮತ್ತು ಅವನ್ನು ಸಮಯೋಚಿತವಾಗಿ ಉಪಯೋಗಿಸುವುದು ಹೇಗೆ ತಿಳಿಯಿತು? ಅವರಿಗೆ ಗೋಳಾಕಾರ ನಿಯತಾವರ್ತನಗಳು, ವ್ಯಾಸ, ಸಾಂದ್ರತೆ, ಅಕ್ಷಾಂಶ, ಧ್ರುವಗಳು, ಭೂಮಿಯ ವಿತರಣೆಗಳು ಮತ್ತು ಭೂಮಿಯ ಉಷ್ಣಾಂಶ ಹಾಗೂ ಇವುಗಳ ಖಗೋಳ ಸಂಬಂಧಗಳು ಇವುಗಳ ಬಗ್ಗೆ ಹೇಗೆ ತಿಳಿದಿತ್ತು? ಅವರು ವೃತ್ತವನ್ನು ಚದರಗಳನ್ನಾಗಿ ಮಾಡುವ ಸಮಸ್ಯೆಯನ್ನು ಹೇಗೆ ಪರಿಹರಿಸಿದರು? ಅನುಪಾತವನ್ನು ಲೆಕ್ಕ ಹಾಕುವ ಮತ್ತು 4 ಮೂಲಭೂತ ಬಿಂದುಗಳನ್ನು ಹೇಗೆ ನಿರ್ಧರಿಸುತ್ತಾರೆ? ಅವರು ತಮ್ಮ ಸಮಯದ 400 ವರ್ಷಗಳ ನಂತರದಿಂದ ಅಂತಿಮ ನೆರವೇರಿಕೆಯವರೆಗಿನ ಪ್ರತಿಯೊಂದು ವಿಶಿಷ್ಟವಾದ ಸತ್ಯಕ್ಕೆ ತಕ್ಕುದ್ದಾಗಿ ಇತಿಹಾಸದ ಮತ್ತು ಹಂಚಿಕೆಗಳ ರೇಖಾಪಟ್ಟಿಯನ್ನು ಹೇಗೆ ನಿಯೋಜಿಸುತ್ತಾರೆ? ಮೋಶೆಯ ಅರ್ಥವ್ಯವಸ್ಥೆ ದ ಎಕಾನಮಿ ಯಾವಾಗ ಪ್ರಾರಂಭವಾಗುತ್ತದೆ, ಎಷ್ಟು ದೂರ ಮುಂದುವರಿಯುತ್ತದೆ ಮತ್ತು ಯಾವುದರಲ್ಲಿ ಪರಿಣಮಿಸುತ್ತದೆ ಎಂಬುದು ಅವರಿಗೆ ಹೇಗೆ ಗೊತ್ತು? ಕ್ರೈಸ್ತ ಧರ್ಮವು ಯಾವಾಗ ಪರಿಚಯಿಸಲ್ಪಡುತ್ತದೆ, ಯಾವ ಮಹಾಸತ್ಯಗಳು ಮತ್ತು ಲಕ್ಷಣಗಳಿಂದ ಅದು ಗುರುತಿಸಲ್ಪಡುತ್ತದೆ ಮತ್ತು ಕ್ರಿಸ್ತನ ಸಭೆಯ ವಿಶೇಷ ಗುಣಲಕ್ಷಣಗಳು, ಜೀವನ ವೃತ್ತಿ ಮತ್ತು ಅಂತ್ಯವೇನು ಎಂಬುದನ್ನು ಅವರಿಗೆ ಹೇಗೆ ತಿಳಿದುಕೊಳ್ಳುತ್ತಾರೆ? ಅವರು ಭವ್ಯವಾದ ಪೂರ್ವಭಾವಿ ಚಕ್ರವನ್ನು, ಅದರ ಅವಧಿಯ ಉದ್ದವನ್ನು, ಸತ್ಯವೇದ ವರ್ಷದಲ್ಲಿನ ದಿನಗಳ ಸಂಖ್ಯೆ, ಭೂಮಿಯಿಂದ ಸೂರ್ಯನವರೆಗಿನ ಸರಾಸರಿ ಅಂತರ, ಮಹಾಪಿರಮಿಡ್ ಕಟ್ಟುವ ಸಮಯದಲ್ಲಿ ತಾರೆಗಳ ನಿಖರವಾದ ಆಯಾಕಟ್ಟಿನ ಸ್ಥಳ, ಇವುಗಳ ಬಗ್ಗೆ ಅವರಿಗೆ ಹೇಗೆ ಗೊತ್ತು? ಅವರು ಅಳತೆ ಮತ್ತು ತೂಕಗಳ ನಿರ್ದಿಷ್ಟಮಾನ ಮತ್ತು ವ್ಯವಸ್ಥೆಯು ಒಂದಕ್ಕೊಂದು ಎಷ್ಟೋ ಉದಾರವಾಗಿ ಮಾನವರ ಸಾಮಾನ್ಯ ಅಗತ್ಯತೆಗೆ ತಕ್ಕಂತೆ ಎಷ್ಟೋ ಸರಿಯಾಗಿ ಹೊಂದಿಕೊಳ್ಳುವಂತೆ ಪ್ರಕೃತಿಯ ಎಲ್ಲ ಸತ್ಯಸಂಗತಿಗಳನ್ನು ರಚಿಸಿದರು. ಎಲ್ಲ ದಾಖಲೆಗಳನ್ನು ಒಂದೇ ಒಂದು ಕಲ್ಲು ಕಟ್ಟಡದಲ್ಲಿ ಅಡಕವಾಗಿರುವಂತೆ ಒಂದೇ ಒಂದು ಪದದಿಂದಾಗಿ ಅಥವಾ ಚಿತ್ರದ ಕಲ್ಬರಹದಿಂದಾಗಲಿ ರಚಿಸಲು ಸಾಧ್ಯವಾಯಿತು. ಆದರೂ ಇನ್ನೂ ಎಲ್ಲ ವಿನಾಶಗಳು ಮತ್ತು ಸಮಯದ ಬದಲಾವಣೆಗಳ ವಿರುದ್ಧ ಪುರಾವೆ ಮತ್ತು ಕೊನೆಯವರೆಗೂ ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ ಇವುಗಳೊಡನೆ ಸಾಮರಸ್ಯಗೊಳಿಸುವಂತೆ ಮಾಡುವುದು ಅವರಿಗೆ ಹೇಗೆ ಗೊತ್ತಾಗುತ್ತದೆ? ಮಾನವರು ಪರಿಹಾಸ್ಯ ಮಾಡಬಹುದು, ಆದರೆ ಅವರು ಈ ಬಲಿಷ್ಠ ಕಟ್ಟಡವನ್ನು ನಗೆಪಾಟಲು ಮಾಡಲಾರರು. ಇಲ್ಲವೇ ಅದರಿಂದ ಕೋನಗಳನ್ನು, ಅನುಪಾತಗಳನ್ನು, ಅಳತೆಗಳನ್ನು, ಪ್ರಾಕೃತಿಕ ಉಲ್ಲೇಖಗಳನ್ನು ಮತ್ತು ಅದನ್ನು ಮಾಡಿದಾತನು ನೀಡಿದ ಪವಿತ್ರ ಅನುರೂಪತೆಗಳನ್ನು ಕಡೆಗಾಣಿಸಲಾರರು.
ಇಲ್ಲಿ ಅವೆಲ್ಲವೂ ಅವರ ಮಾತಾಡುವ ಮಹತ್ವದಲ್ಲಿದ್ದು ಪಟ್ಟು ಬಿಡದವುಗಳಾಗಿದ್ದು ಅವುಗಳನ್ನು ಬಗ್ಗುಬಡಿಯುವ ಎಲ್ಲ ಪ್ರಯತ್ನಗಳು ಗೆಲ್ಲಲಾರದವುಗಳಾಗಿರುತ್ತವೆ ಎಂಬುವಂಥದ್ದೇ.